ಕಾಮನ್ ಕ್ವಶನ್ಸ್ ಏನಂದರೆ, ಈಗ ಮಳೆಗಾಲದಿಂದ ಜಾಸ್ತಿ ಒದ್ದೆ ಆಗೋದು, ರೈನ್ ಕೋಟ್ ಹಾಕಿ, ಇಲ್ಲಾಂದರೆ ಮಳೆ ನೀರಿಂದ ಒದ್ದೆ ಆಗೋದು, ಕಾಲು ಒದ್ದೆ ಆಗೋದು ಯೂಶಲಿ ಕಾಮನ್ ಆಗಿ ಕಂಪ್ಲೇಂಟ್ಸ್ ಆಗಿ ಬರ್ತಾರೆ. ಸೊ ಇದರಲ್ಲಿ ಫಸ್ಟ್ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಇಸ್ ನಮ್ಮ ಕಾಲು ಯಾವತ್ತೂ ಡ್ರೈ ಇರಬೇಕು. ನಮ್ಮ ಏರಿಯಾ ಕೋಸ್ಟಲ್ ಏರಿಯಾ ಇದ್ದ ಕಾರಣ ಇಲ್ಲಿ ಹ್ಯುಮಿಡಿಟಿ ಜಾಸ್ತಿ. ಸೊ ನಮಗೆ ಹ್ಯುಮಿಡಿಟಿ ಬೇಸ್ಡ್ ಡಿಸೀಸಸ್ ಜಾಸ್ತಿ. ಸೊ ಯೂಶಲಿ ಮೋಸ್ಟ್ ಕಾಮನ್ ಫಂಗಲ್ ಇನ್ಫೆಕ್ಷನ್ಸ್. ಅದರ ಫಂಗಲ್ ಇನ್ಫೆಕ್ಷನ್ಸ್ ನಾವು ಯೂಶಲಿ ಡರ್ಮಟಾಲಜಿಸ್ಟ್ ಇಲ್ಲಿಂದ ಸ್ಕಿನ್ ಸ್ಪೆಷಲಿಸ್ಟ್ ಹೋಗಲ್ಲ. ಯೂಶಲಿ ನಾವು ಫಾರ್ಮಸಿ ಮೇಲೆ ಡಿಪೆಂಡ್ ಆಗ್ತೇವೆ. ಸೊ ಯೂಶಲಿ ಇದನ್ನು ಅವರು ಓವರ್ ದ ಕೌಂಟರ್ ಮೆಡಿಕೇಶನ್ ಅಂತ ಹೇಳಿ ನೀವು ಕರೆಕ್ಟ್ ಮೆಡಿಕೇಶನ್ ತಗೊಂಡ್ರೆ ನಿಮ್ಮದು ಫಂಗಲ್ ಟ್ರೀಟ್ಮೆಂಟ್ ಅಟ್ಲೀಸ್ಟ್ 60 to 70% ಆಫ್ ದ ಕೇಸಸ್ ಮೋಸ್ಟ್ ಕಾಮನ್ಲಿ ಫಂಗಲ್ ಕೇಸಸ್ಸೇ ಬರ್ತದೆ. ಸೊ ಇದನ್ನು ಟ್ರೀಟ್ ಮಾಡ್ಬೋದು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಇದು ಏನಂದರೆ ನೀವು ಡ್ರೈನೆಸ್ ಇರಬೇಕು ಮತ್ತು ನಿಮ್ಮದು ಡರ್ಮಟಾಲಜಿಸ್ಟ್ ಫಾಲೋ ಮಾಡ್ಬೋದು.